ನಮ್ಮ ಡ್ರ್ಯಾಗನ್ ಲ್ಯಾಂಡ್ ಅಲ್ಲಿ ವಿಶೇಷ ಕೆಂಪು ಬಾಳೆ ಗಿಡ ಬೆಳೆಸಿದೀವಿ. ಪ್ರಕೃತಿಯ ವಿಶೇಷವಾದ ಹಣ್ಣುಗಳಿವು. ಹಳದಿ ಬಾಳೆಹಣ್ಣು ಕಂಪೇರ್ ಮಾಡಿದ್ರೆ ಈ ಬಾಳೆಗೆ ವಿಶೇಷವಾದ ಬಣ್ಣ ಹಾಗೂ ಸಿಹಿಯಾದ ಅನುಭವ ಸಿಗುತ್ತೆ. ಈ ಬಾಳೆ ಮೆತ್ತಗೆ ಹಣ್ಣಾಗುತ್ತೆ. ಕೆಂಪು ಬಾಳೆ ಕಲರ್ ಜೊತೆಗೆ ಒಳ್ಳೆ ನ್ಯೂಟ್ರಿಷನ್ಸ್ ಕೊಡುತ್ತೆ ನಮ್ಮ ದೇಹಕ್ಕೆ. ಇದರಲ್ಲಿ ಪೊಟ್ಯಾಷಿಯಂ ಮತ್ತು ವಿಟಮಿನ್ ಸಿ ತುಂಬಿರುತ್ತೆ. ಕೆಲವೇ ಗಿಡಗಳಲ್ಲಿ ನಾವು ಕ್ರಿಯೇಟ್ ಮಾಡಿದೀವಿ ಸಮಥಿಂಗ್ ಸ್ಪೆಷಲ್. ಆ ಜಾಗಕ್ಕೆ ಮತ್ತು ನಮ್ಮ ದೇಹಕ್ಕೆ ಶ್ರೇಷ್ಠವಾಗಿದೆ. ಈ ಕೆಂಪು ಬಾಳೆ ಹಣ್ಣನ್ನು ಎಚ್ಚರಿಕೆಯಿಂದ ಬೆಳೆಸಿ ಪ್ರೀತಿಯಿಂದ ಹಂಚಲಾಗುತ್ತೆ. ಥ್ಯಾಂಕ್ ಯು.